ಎಲ್ಲಾದರೂ ಮುಖ್ಯವಾದ ಕೆಲಸಕ್ಕೆ ಹೋಗ್ಬೇಕು ಯೋಳ್ ಫೋನ್ ಮಾಡ್ತಾನೆ ಆ ಗೌರಿ ಸಮಸ್ಯೆಯಿಂದ ಕಂಪ್ಲೀಟ್ ಆಗಿ ಮುಕ್ತಿ ತೊಳೋದಕ್ಕೆ ಹೋಗ್ತಿದೀನಿ ಅಂತ ಹೇಳೋದಿಕ್ಕೂ ಆಗೋದಿಲ್ಲ ಅವಳದೇನು ಹೇಳ್ತಾಳೋ ನಾನದೇನು ಆನ್ಸರ್ ಮಾಡಬೇಕು ಹಾಯ್ ಹಿಮಾ ಹೊರಟಿದ್ಯಾ ಹಾ ಯಾಕೆ ಇಷ್ಟು ಲೇಟ್ ಮಾಡ್ತಿದ್ಯಾ ನಾನು ಬೆಳಗ್ಗೆಯಿಂದ ಕಾಯ್ತಾ ಇದ್ದೀನಿ ಮಹಿ ಯಾವುದಕ್ಕೆ ಯಾವುದಕ್ಕೆ ಅಂತ ಹೇಳ್ತಾ ಇದ್ದೀಯಾ ಇವತ್ತು ಯಾವ ವಾರ ಹೇಳು ಶುಕ್ರವಾರ ಇವತ್ತು ಏನಿದೆ ಹೇಳು ಏನು ನೋಡು ಮಹಿ ಸುಮ್ಮನೆ ಆಟ ಆಡಿಸಬೇಡ ಇವತ್ತು ನಾವಿಬ್ರು ಹಿಮಾಲಯದ ಸ್ವಾಮಿ ಜೇತ್ರ ಹೋಗಬೇಕು ಅನ್ನೋದನ್ನ ಮರ್ತ್ಬಿಟ್ಯಾ ಹಲೋ ಹೇಳಿ ಹಿಮಾ ಸರಿ ಬೇಗ ಬಾ ಅಮ್ಮನು ಕಾಯ್ತಾ ಇದ್ದಾರೆ ಇಲ್ಲ ಹಿಮಾ ಇಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಏನು ಪ್ರಾಬ್ಲಮ್ कई काले आड़तिल्ल जीवन मुख्यवाद दिवस मर्तबिट्या ನನ್ನ ಯಾವತ್ತಾದರೂ ಮುಖ್ಯವಾದ ಕೆಲಸ ಹೇಳಿದಂಗ ಮಾತ್ರ ನಿನಗೆ ಇತ್ರ ಅರ್ಜೆಂಟ್ ಕೆಲಸ ಬಂದ್ಬಿಡುತ್ತೆ ಅಲ್ವಾ ಹಾಗಲ್ಲ ಹಿಮಾ ದಿಸ್ ಇಸ್ ಜಸ್ಟ್ ಆನ್ ಆಕ್ಸಿಡೆಂಟ್ ಅದೆಲ್ಲ ಕತೆ ಬೇಡ ಆ ಸ್ವಾಮೀಜಿಗಳು ಇವತ್ತು ಬಿಟ್ರೆ ಇನ್ನು 20 ವರ್ಷ ಬರೋದಿಲ್ಲ ಅದು ನನ್ನ ಪ್ರಾಣ ಸ್ನೇಹಿತನ ಪ್ರಾಣ ಹಾಗಾದ್ರೆ ನಿನಗೆ ಅವನೇ ಮುಖ್ಯನಾ ಹಾಗಲ್ಲ ಹಿಮಾ ನನಗೆ ಬೇರೆ ಏನು ಹೇಳಕ್ ಬರಬೇಡ ಈಗ ಏನು ನೀನು ಬರ್ತಿದ್ಯೋ ಇಲ್ವೋ ಹಿಮಾ ಜಸ್ಟ್ ಆನ್ಸರ್ ಮೀ Yes or no? No. बरो दिके आगो दिला. इन्नों सला इतरा रिपीट मारो दिला. यो तोंदी ना, please. Sorry हिमा. गौरी विषय हिमालय स्वामी गिंत दौड़ अय्यो होटल मगुद्रे कुंटेबिल आट आड़ताराटेल मगुदे मगुदे ना आटाड़क मगुन तोड़ मेल कूर्सकोली आम तेलगढ़ अय्यो अगल कणो आगल ते कमी गिमी कंदे सूम्ने नन जो आटाड़ी अपा देव्रे नन मगरन जो आटाड़े यार कल्सकोडबारदा को बनी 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 मद्वे दिन काशी यात्रे नेनपिगे बर्ता इदे भाग्या काशी यात्रे अंतिदारे अळि अंद्रे गौरीन बिट्टु होरटु बिट्रे कष्ट बेग तट्टे नीरु अरिशिण कुंकुमद बट्टलु एल्ल तगोंड बा काल तोळोदु इल्ले कट् हाकिबिडतीनि अलवाळे अंद्रे याक बाबा तमाशे माड्तिदीरा विषय गंभीरवागिदे अन्नोदु ननगे निमगे गौरी मात्र गोत्तु इवरिगेल्ल गोत्तिल्ल नोडि अदक्के नक्तिदारे
ಗೊತ್ತಾಗದೆ ನಗೋದು ಬೇರೆ, ಗೊತ್ತಾಗಿ ನಗೆ ಪಾಟ್ಲಾಗೋತಿದೆಯಲ್ಲ ಅದು ಹಿಂಸೆ. ದಯವಿಟ್ಟು ದಯವಿಟ್ಟು ಅಳಿ ಅಂದ್ರೆ ನಿಮ್ಮ ನಿರ್ಧಾರ ಬದಲಾಯಿಸ್ಕೊಳ್ಳಿ. ಅಳಿಯ ಮಾವ ಗುಸ್ಗುಸು ಅದು ಅಳಿ ಅಂದ್ರು ಗೌರಿ ಎಲ್ಲಿ ಅಂತ ಕೇಳ್ತಿದ್ರು. ನಾವೆಲ್ಲರೂ ಇಲ್ಲಿ ನಿಂತಿದ್ದೀವಿ, ನಿನ್ ಕಣ್ಣು ಕಾಣಿಸ್ತಾ ಇದ್ದಾಳೆ. ಅದ್ ಹಾಗೆ ಮಾ, ನೋಡೋ ಕಣ್ಣು ಯಾರ್ ಕಾಣೋದಿಲ್ವೋ ಅವ್ರನ್ನೇ ಹುಡುಕೋದು. ಗೌರಿ ಅದಕ್ಕೆ ಬೇಗ ಬನ್ನಿ, ಇಲ್ಲಾಂದ್ರೆ ಏನ್ ಮಾಡ್ತೀಯ ಮಹೇಶಣ್ಣ? ಮಾಡೋ ಕೆಲ್ಸ ಏನೋ ತುಂಬಾ ಇದೆ ಮಾ, ಬಹೋಣ. ಓ ನಡಿ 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 ನಡಿ. ಯಾವ ಕೆಲ್ಸ ಹೇಗೆ ಇದ್ರು ಅದನ್ನೆಲ್ಲ ಬಿಟ್ಟು ನಾನ್ ಕರೆದಷ್ಟ ನೀನ್ ಪೂಜೆಗೆ ಬಂದಿಯಲ್ಲ ದೊರೆ, ಅದೇ ಕಣಪ್ಪ ನನಗ್ ಸಂತೋಷ. ಮತ್ತೆ ಮೊಮ್ಮಗ ಅಜಮ್ಮನ್ ಮಾತ್ ತೆಗೆದ್ ಹಾಕ್ತಾನ? ಹಿಂದಿನ್ ಬೇಕಾದ್ರೆ ಬಿಟ್ಬಿಡ್ತಾನೆ, ಆದ್ರೆ ಅವ್ರ ಅಜಮ್ಮನ್ ಮಾತ್ ಮಾತ್ರ ಮೀರೋದಿಲ್ಲ ಅಲ್ವೇ ನಮ್ಮ ಮಹೇಶ. ಆದ್ರೆ ಈ ಅಜ್ಜಮ್ಮ ಕಟ್ಕೊಂಡು ಹೇಳ್ತೀನಿ ಬಿಡು ಅಂತ ಯಾವತ್ತೂ ಹೇಳಲ್ಲ ಅಲ್ವ ಅಮ್ಮ. ನೀನು ಅದನ್ನ ನನ್ನ ಪಕ್ಕ ಬಂದು ಹೇಳೋ ಅವಶ್ಯಕತೆ ಇಲ್ಲ ಜಗದೀಶ, ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಕೆಲ್ಸದ ಮಧ್ಯ ಇದನ್ನೇನಾದ್ರೂ ಅಳಿಯಂದ್ರೆ ಮರ್ತು ಬಿಟ್ರೆ ಹಾಗೆ ಅನ್ಕೊಂಡು ನೆನ್ಪ್ ಮಾಡಿದೆ ಅಷ್ಟೇ. ಸಮಾಧಾನ ಮಾಡ್ಕೊ ಮಗಳೇ, ಹೋಗ್ಲಿ ಬಿಡೆ, ಪಾಪ ಏನ್ ಮಾಡಕ್ಕಾಗತ್ತೆ? ಅವನ್ ಜೀವನದ ಮುಖ್ಯವಾದ ದಿವಸನ್ ಬಿಟ್ಟು ಮತ್ತೊಬ್ಬರಿಗೆ ಸಹಾಯ ಮಾಡಕ್ ಹೋಗಿದ್ದಾನೆ ಅಂದ್ರೆ ಇದಕ್ಕಿಂತ ದೊಡ್ಡ ವಿಷಯ ಇರ್ಬೋದಲ್ವಾ? ಹಾಗಂತ ನಾನ್ ಸಮಾಧಾನ ಮಾಡ್ಕೋಬೇಕಾ? ಇದ್ ಮೊದಲನೇ ಸತಿ ಅಲ್ಲಮ್ಮ, ಪ್ರತಿ ಸತಿನೂ ನನ್ ವಿಷಯದಲ್ಲಿ ಹೀಗೆ ಮಾಡ್ತಾನೆ, ಮಾಡೋದ್ ಮಾಡಿ ಆಮೇಲೆ ಬಂದು ಸಾರಿ ಕೇಳೋದು. ಬರೀ ಇದೇ ಆಗೋಯ್ತು, ನನಗಂತೂ ಸಾಕಾಗೋಗಿದೆ. ಮಗಳೇ ನಿಂತ್ಕೋ ಇಲ್ಲಿ, ಹಾಗೆಲ್ಲ ಮಾತಾಡ್ಬಾರ್ದು ಮಗಳೇ. ಸಿಟ್ಟಲ್ಲಿ ನೀನು ಏನೇನ ಮಾತಾಡ್ತಾ ಇದೀಯ, ನಿಜವಾಗ್ಲು ಮಹಿ ಏನು ಅನ್ನೋದು ನಿನ್ ಚೆನ್ನಾಗ್ ಗೊತ್ತಲ್ವಾ? ಇಲ್ಲ ಗೊತ್ತಿಲ್ಲ, ನಾನ್ ತಿಳ್ಕೊಂಡಿರೋ ಮಹಿ ಅವನಲ್ಲ. ಹಾಗಿದ್ರೆ ಅವ್ನು ಇಷ್ಟೊಂದ್ ಸತಿ ಕೈ ಕೊಡ್ತಿರ್ಲಿಲ್ಲ. ಇದು ಕೈ ಕೊಟ್ಟಿರೋ ವಿಷಯ ಅಲ್ಲ ಮಗಳೇ, ಬೇರೆಯವ್ರ ಪ್ರಾಣ ಕಾಪಾಡೋ ವಿಷಯ. ಅವ್ರ ಜೀವನ ಕಷ್ಟದಲ್ಲಿದೆ ಅಲ್ವಾ? ಇಲ್ಲಿ ನಮ್ ಜೀವನ ಕಷ್ಟದಲ್ಲಿದೆ ಅಲ್ವಾ? ಹಾಗಲ್ಲ ಮಗಳೇ. ಮಹೇಶ ಮರೆಯೋದ? ಅದು ಗೌರಿನ. ಹಾಗೇನಾದ್ರೂ ಆಗ್ಬೇಕು ಅಂದ್ರೆ ಸೂರ್ಯ ಪಶ್ಚಿಮದಲ್ಲಿ ಅವತ್ತು ಹುಟ್ಟಿರ್ಬೇಕಷ್ಟೇ. ನಾನ್ ಕಾಫಿ ಮಾಡ್ಕೊಂಡ್ ಬರ್ತೀನಿ ಎಲ್ರಿಗೂ. ನಾನು ಬಂದೆ. ಆಹಾ, ಗಂಡನ್ ತನ್ ಕೈಯಿಂದ ಕಾಫಿ ಕೊಡ್ಬೇಕು ಅನ್ನೋ ಆಸೆ ನೋಡು ಅವಳಿಗೆ. ಏನಪ್ಪ ಏನ್ ದೊರೆ ಏನು? ಅಲ್ಲ ಅಜ್ಜಮ್ಮ, ಮನೇಲಿ ಶುಕ್ರವಾರ ಪೂಜೆ ಅಂತ ನಾನು ಕರ್ಸ್ಕೊಂಡೆ, ಎಲ್ಲೂ ಪೂಜೆ ವಾತಾವರಣನೇ ಕಾಣ್ತಿಲ್ಲ. ಎಲ್ಲೂ ಒಂದ್ ಕಡೆ ತೋರಣ ಕಟ್ಟಿಲ್ಲ, ಬಾಳೆ ಕಣ್ ಕಟ್ಟಿಲ್ಲ, ಹೂವ ಇಲ್ಲ. ದೊರೆ ಪೂಜೆ ನಾಳೆ ಕಂದ ಶನಿವಾರ. ಮತ್ ನನ್ ಇವತ್ ಯಾಕೆ ಕರ್ಸ್ಕೊಂಡೆ? ಏನೋ ನಮ್ಮೆಲ್ಲರ ಜೊತೆ ನನ್ ದೊರೆ ಒಂದ್ ದಿವಸ ಇರ್ಲಿ ಅಂತ. ಅಜ್ಜಮ್ಮ ಹೆಂಗೆ ಹೆಂಗೆ ನಿಮ್ ಅಜ್ಜಮ್ಮಂಗು ತಲೆ ಓಡ್ಸಕ್ ಬರುತ್ತೆ? ನೋಡು ಮಗಳೇ, ಅವನು ಡಾಕ್ಟ್ರು, ಅವ್ನು ಬೇರೆಯವ್ರಿಗೋಸ್ಕರ ಅಯ್ಯೋ ಪಾಪ ಅಂದ್ರೆ ಅದನ್ನ ತಪ್ಪು ಅನ್ನಕ್ಕಾಗತ್ತಾ? ನಾನು ಡಾಕ್ಟ್ರಮ್ಮ, ಬೇರೆಯವ್ರಿಗೆ ಅಯ್ಯೋ ಪಾಪ ಅನ್ನೋ ಬುದ್ಧಿ ನನಗೂ ಇದೆ, ಆದ್ರೆ ಅದಕ್ಕೂ ಮುಂಚೆ ನಾವು ನೆಟ್ಟಗಿರ್ಬೇಕು. ಜೀವನದಲ್ಲಿ ಬಿಟ್ಕೊಳ್ಳೋ ಬುದ್ಧಿ ಇರ್ಬೇಕು ನಿಜ, ಆದ್ರೆ ಜೀವನನ ಬಿಟ್ಕೊಳ್ಳೋ ಬುದ್ಧಿ ಬೇರೆಯವ್ರ ಮನಸ್ಸಿಗೆ ನೋವು ಉಂಟು ಮಾಡುತ್ತೆ ಅನ್ನೋದನ್ನ ನಾವು ಮರಿಬಾರ್ದು. ನೋಡು ಮಗಳೇ, ಆ ಸ್ವಾಮೀಜಿಗಳು ಬಂದಿದ್ದಾರೆ ಅಂತ ತಾನೇ ಇಷ್ಟೆಲ್ಲ ಆಯ್ತು, ಅಕಸ್ಮಾತ್ ಅವ್ರು ಬರ್ದೇ ಹೋಗಿದ್ರೆ ನಾವ್ ಆ ಬಗ್ಗೆ ಮಾತಾಡ್ತಾ ಇದ್ವಾ? ಅದನ್ನೇಮ್ಮ ನಾನು ಹೇಳ್ತಾ ಇರೋದು, ಬಂದಿದ್ದು ಸದಾವಕಾಶ, ಮನೆ ಮುಂದೆನೆ ಇದ್ದಿದ್ದು ಅದೃಷ್ಟ, ಅದೃಷ್ಟಕ್ಕೆ ತಕ್ಕಂತೆ ನಾವು ಸ್ಪಂದಿಸ್ಬೇಕಾಗಿತ್ತು. ಅವನ್ ಇಷ್ಟಕ್ಕೆ ಅವ್ನು ಹೋಗ್ಬಾರ್ದಾಗಿತ್ತು ಮಾ. ಇಷ್ಟಕ್ಕೂ ಇವತ್ ಸ್ವಾಮೀಜಿ ಬರ್ತಾರೆ, ನಾವ್ ಅವ್ರ ಹತ್ರ ಹೋಗ್ಬೇಕು ಅನ್ನೋದನ್ನೇ ಮರ್ತಿದ್ದ ಅವನು. ಜೀವನದಲ್ಲಿ ಯಾವತ್ತೂ ಅವ್ನು ಮಾಡಿರೋ ಕೆಲ್ಸನ ನಾನ್ ಮರೆಯೋದಿಲ್ಲ, ನನ್ ಕಡೆಯಿಂದ ಅವ್ನಿಗೆ ಕ್ಷಮೆ ಇಲ್ಲ ಇಲ್ಲ ಇಲ್ಲ. ಮಗಳೇ
ಕಾಫಿ ಬೇಕಾಗಿಲ್ಲ. ಇದನ್ನ ನಾನು ಮಾಡಿದ್ದಲ್ಲ. ಯಾರೇ ಮಾಡಿದ್ಲಿ ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ಒಂದೇ, ಅದು ನಿನ್ನಿಂದ ಬಿಡುಗಡೆ. ಅದನ್ನ ಕೊಟ್ಟ ಬಂತಾನೆ ನಾನು ಇಲ್ಲಿ ಸುಮ್ಮನೆ ಕೂತಿರೋದು. ನೀನು ಸುಮ್ಮನೆ ಇದ್ಯಾ? ಇಲ್ಲ, ನೀನು ನಿಮ್ಮಪ್ಪ ಇಬ್ರು ಸೇರ್ಕೊಂಡು ನಾಟಕ ಆಡ ಶುರು ಮಾಡಿಬಿಟ್ಟಿದ್ದೀರಾ. ನಾನು ಯಾವ ಜಾಗದಲ್ಲೂ ನೆಮ್ಮದಿಯಾಗಿ ಇಲ್ಲದೇ ಇರೋ ತರ ಮಾಡಬೇಕು ಅನ್ನೋದೇ ನಿಮ್ಮ ಉದ್ದೇಶ ಆಗಿದೆ. ದಯವಿಟ್ಟು ಆ ರೀತಿ ಮಾತಾಡಬೇಡ ಮಹೇಶ. ಇವತ್ತು ನಾನೇನಾದರೂ ತಲೆ ಕೆಡಿಸ್ಕೊಂಡಿದ್ದೀನಿ ಅಂದರೆ ಅದು ನಿಮ್ಮನೆ ಬಗ್ಗೆ, ನಮ್ಮನೆ ಬಗ್ಗೆ. ಎರಡೂ ಕಡೆ ಇರೋ ಮನಸ್ಸುಗಳು ಆಘಾತಕ್ಕೆ ಒಳಗಾಗಬಾರ್ದು ಅನ್ನೋದಷ್ಟೇ ನನ್ನ ಉದ್ದೇಶ. ಹಾಗಾದ್ರೆ ನನ್ನ ಮನಸ್ಸು ಆಘಾತಕ್ಕೆ ಸಿಕ್ಕಿ ಒದ್ದಾಡ್ಕೊಂಡು ಸಾಯ್ಬೇಕಾ? ನಿನ್ನ ನೀನು ಯಾಕೆ ಹಾಳು ಮಾಡ್ಕೋತಿದ್ಯಾ? ಕತೆ ಬೇಕಾಗಿಲ್ಲ. ಫೋನ್ ಮಾಡಿ ಅಸಲ ಹೇಳಿದ್ದೀನಿ ಮನೆಯವರಿಗೆ ಇರೋ ವಿಷಯ ಹೇಳು ಹೇಳು ಅಂತ. ಆದ್ರೆ ನಾನು ಹೇಳಿದ್ದೀನಿ ಯಾವ್ದು ಮಾಡ್ಲೇ ಇಲ್ವಲ್ಲ. ಹೇಳಿದ್ರೆ ನೀನು ಈ ಮನೆಗೆ ಪೂಜೆಗೆ ಬರ್ತಿರ್ಲಿಲ್ಲ, ಸಾವಿಗೆ ಬರ್ತಿದ್ದ. ಓಹೋ, ಹಾಗಾದ್ರೆ ಪೂಜೆ ಮಾಡಿಸ್ತಿರೋದು ನೀನೇ. ಅಂದ್ಮೇಲೆ ನನ್ನ ಪೂಜೆ ಕರ್ಸ್ಕೊಂಡಿರೋದು ನೀನೇ ಅಂತ ಆಯ್ತಲ್ಲ. ಪೂಜೆ ನಿಮ್ಮನೆಯವ್ರ ನಿರ್ಧಾರ. ಬೇಡ ಬೇಡ ಅಂತ ಸುಮಾರು ಸತಿ ಹೇಳ್ದೆ ನಾನು. ಇಲ್ಲಿ ನನ್ ಬಲವಂತ ಆಗ್ಲಿ ಅಥವಾ ನಮ್ಮನೆಯವ್ರ ಒತ್ತಾಯ ಆಗ್ಲಿ ಯಾವ್ದು ಇಲ್ಲ ಮಹೇಶ. ಸರಿ ಬಿಡು, ಒಂದಂತೂ ತೀರ್ಮಾನ ಆಯ್ತು. ಇರೋ ವಿಷಯ ನೀನ್ ಹೇಳೋದಿಲ್ಲಲ್ಲ, ಅದನ್ನ ನಾನು ಯಾವ್ದೇ ಕಾರಣಕ್ಕೂ ನೀನು ಹೇಳ್ಬಾರ್ದು. ಹಾಗಾದ್ರೆ ನಾನು ಹೀಗೆ ಒದ್ದಾಡ್ತಾ ಸಾಯ್ಬೇಕಾ? ನಾನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಆದ್ರೆ ನಿನ್ನ ನಾನು ಕೇಳ್ಕೊಳ್ಳೋದು ಒಂದೇ, ಇಲ್ಲಿಗೆ ಹೇಗ್ ಬಂದಿದ್ಯೋ ದಯವಿಟ್ಟು ಹಾಗೆ ಹೊರಟು ಹೋಗು. ಇಷ್ಟ ಆಯ್ತಾ ಪೂಜೆಗಿರು? ಇಲ್ಲ ಏನಾದ್ರೂ ಒಂದು ಅರ್ಜೆಂಟ್ ಫೋನ್ ಕಾಲ್ ಬಂದಿದೆ ಅಥವಾ ಎಲ್ಲಾದ್ರೂ ಹೋಗ್ಬೇಕು ಅಂತ ಕಾರಣ ಹೇಳಿ ಹೊರಟ್ಬಿಡು. ಆದ್ರೆ ನಮ್ಮಿಬ್ರು ಮಧ್ಯೆ ಏನ್ ನಡೆದಿದೆ ಅನ್ನೋದನ್ನ ಎಲ್ಲರಿಗೂ ಹೇಳಿ ಯಾರನ್ನು ನೋಯಿಸ್ಬೇಡ, ಸಾಯಿಸ್ಬೇಡ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸಾಯಿಸ್ತಿರೋದು ನೀವ್ಗಳು, ಸಾಯಿಸ್ಬೇಡ ನೋಯಿಸ್ಬೇಡ ಅಂತ ಬೇಡ್ಕೊಂತಿರೋದು ನನ್ನನ್ನ. ಇದನ್ನೇ ಎಡ್ಬಿಡಂಗೆ ಆಟ ಅಂತ ನಾನು ಹೇಳೋದು. ಬೇಕಾದ ಅನ್ಕೋ, ಆದ್ರೆ ಸತ್ಯ ಮಾತ್ರ ಈಚೆಗ್ ಬರಬಾರ್ದು. ನೋಡ್ ಗೌರಿ, ನಾನು ಇಲ್ಲಿಗೆ ಬಂದಿರೋದು ನಿನ್ನ ಆರ್ಡರ್ ಪ್ರಕಾರ ನಡ್ಕೊಳ್ಳೋದಿಕ್ಕಲ್ಲ, ಆರ್ಡರ್ ತಪ್ಪಿರೋ ನನ್ನ ಜೀವನ ಸರಿ ಮಾಡ್ಕೊಳ್ಳೋದಿಕ್ಕೆ. ಇಷ್ಟಕ್ಕೂ ನಾನ್ಯಾಕೆ ನಿನ್ ಮಾತು ಕೇಳ್ಬೇಕು? ಹೀಗೆ ನೀನ್ ನನ್ನ ಹೆಂಡತಿ ಅಲ್ವಲ್ಲ? ಇರಬಹುದು, ಆದ್ರೆ ನಾನಿನ್ನೂ ರಾಯದುರ್ಗದ ಸೊಸೆನೆ. ಅನ್ಕೋ, ಯಾರು ಬೇಡ ಅಂದ್ರು. ಆದ್ರೆ ಈ ಟೆನ್ಷನ್ ಹೊತ್ಕೊಂಡು ನನ್ನ ಜೀವನ ಪೂರ್ತಿ ಕಳೆಯೋದಿಕ್ಕಾಗೋದಿಲ್ಲ. ಇರೋ ಸತ್ಯ ಹೇಳ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ, ಹೇಳೇ ಹೇಳ್ತೀನಿ. ಹಾಗಾದ್ರೆ ಯಾರಿಗೆ ಏನಾದ್ರೂ ಪರವಾಗಿಲ್ವಾ? ಪರವಾಗಿಲ್ಲ, ನನಗೆ ನನ್ನ ನೆಮ್ಮದಿ ಮುಖ್ಯ, ನನ್ನ ಜೀವನ ಮುಖ್ಯ. ನಾನು ನನ್ನ ಹಿಮ ಜೊತೆ ಬದುಕಬೇಕು, ಅದಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ಇದರಲ್ಲಿ ವಿಶೇಷವಾಗಿ ಮಾಡೋದೇನಿದೆ? ಸತ್ಯ ಹೇಳಿದ್ರೆ ಮುಗೀತು ಅಷ್ಟೇ. ಇಲ್ಲ, ಏನೋ ಆಗಿದೆ. ಯಾವುದೋ ವಿಷಯನ ಮನಸ್ಸಲ್ಲಿಟ್ಕೊಂಡು ಕೊರಕ್ತಾ ಇದ್ದೀರಾ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಲ್ಲರಿ, ಅಳಿಯಂದ್ರು ಬರೋಕ್ ಮುಂಚೆ ನೀವು ಇದ್ದು ಕೂತಿರ್ತಾ ಇದ್ರಿ. ನಾನು ಅಳಿಯಂದ್ರು ಬರ್ತಾರೋ ಇಲ್ವೋ ಅನ್ನೋ ಯೋಚನೆ ನಿಮ್ನ ಕಾಡ್ತಾ ಇರಬಹುದು ಅಂತ ಅನ್ಕೊಂಡು ಸುಮ್ಮನಾಗಿದ್ದೆ. ಈಗ ಅಳಿಯಂದ್ರು ಬಂದ್ಮೇಲೂ ನೀವು ಹೀಗಿದ್ದೀರಾ ಅಂದ್ರೆ? ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಬಗ್ಗೆ ನಾಳೆ ಪೂಜೆ ಅಲ್ವಾ, ಅದು ಸಾಂಗವಾಗಿ ನೆರವೇರುತ್ತೋ ಇಲ್ವೋ, ಪುರೋಹಿತರು ಸರಿಯಾದ ಸಮಯಕ್ಕೆ ಬರ್ತಾರೋ ಇಲ್ವೋ, ಅದಕ್ಕೆ ಬೇಕಾದ ತಯಾರಿ ಎಲ್ಲ ಸರಿಯಾದ ರೀತಿಯಲ್ಲಿ ಆಗುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ. ಅಲ್ಲರಿ, ಎಲ್ಲವೂ ಬೀಗ್ರ ಮನೆಯಿಂದಲೇ ಬರ್ತಾ ಇದೆ. ಒಂದು ಅಗರಬತ್ತಿಯಿಂದ ಹಿಡಿದು ಅರ್ಚಕರ ತನಕ ಎಲ್ಲ ನಾವೇ ವ್ಯವಸ್ಥೆ ಮಾಡ್ತೀವಿ ಅಂತ ಅವ್ರು ಹೇಳಿದ್ಮೇಲೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೋಬೇಕು? ಬರೋದು ಬರುತ್ತೆ ಕಣೆ, ಆದ್ರೆ ಎಲ್ಲವನ್ನೂ ಶಿಸ್ತುಬದ್ಧವಾಗಿ ಮಾಡಿಸೋದು ನಮ್ಮ ಕರ್ತವ್ಯ ಅಲ್ವಾ? ಅದನ್ನ ನಾವು ತಾನೇ ಮಾಡಿಸ್ಬೇಕು. ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಅಳಿಯಂದ್ರ ಜೊತೆ ಮಾತಾಡಿ ಸುಮಾರು ದಿವಸ ಆಗಿತ್ತಲ್ಲ, ಅವ್ರ ಜೊತೆ ಸ್ವಲ್ಪ ಹರಟೆ ಹೊಡಿಬೇಕು ಅನ್ನೋ ಆಸೆ ಬೇರೆ. ನಿಮ್ಮ ಆಸೆಗಳನ್ನ ಯಾರು ಬೇಡ ಅನ್ನೋದಿಲ್ಲ. ಹಾಗಂತ ಹಾಗ್ ಮಾಡ್ಬೇಕು ಹೀಗ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಕೂರೋ ಬದಲು ಅದೇನ್ ಅನ್ಕೊಂಡಿದೀವೋ ಅದನ್ನ ತಕ್ಷಣ ಮಾಡ್ಬಿಡ್ಬೇಕಪ್ಪ. ಅದೇ ಸರಿ, ಅದನ್ನೇ ನಾನು ಮಾಡ್ತಿರೋದು ಭಾಗ್ಯ. ಅದಕ್ಕೆ ನಾಳೆ ಈ ಮನೇಲಿ ಪೂಜೆ ನಡೀತಿರೋದು. ಅನ್ಕೊಂಡಿದ್ದನ್ನ ಮಾಡಿ ಮುಗಿಸೋಕೆ ಅಂತಲೇ ಅಳಿಯಂದ್ರನ್ನ ಕರೆಸಿರೋದು. ಅವ್ರ ಇನ್ನೊಂದು ಮದುವೆ ವಿಷಯ ನಾಳೆಗೆ ಮುಗಿದು ಹೋಗ್ಬೇಕು. ಯಾವತ್ತೂ ಅದ್ರ ಬಗ್ಗೆ ಅವ್ರು ಮಾತೆತ್ತಬಾರ್ದು. ಅಲ್ಲ,
ನನ್ನ ಗಂಡನಿಗೆ ತುಂಬಾ ಕೆಲಸ ಇದೆ ಅವರು ಬರಕಾಗಲ್ಲ ಅಜ್ಜಮ್ಮ ನೀವು ಯಾರು ಬಲವಂತ ಮಾಡಬೇಡ್ರಿ ಅಂತ ದೊಡ್ಡ ದೊಡ್ಡದಾಗಿ ಮಾತಾಡ್ಬಿಟ್ಟು ಗಂಡ ಬಂದ ತಕ್ಷಣ ಒಳಗಡೆ ಮಾತಾಡ್ತಾ ಕೂತ್ಕೊಂಡ್ಬಿಟ್ಲಲ್ಲ ಅವಳು ಯಾರ ಬಗ್ಗೆ ಮಾತಾಡ್ತಿದ್ದೀರಮ್ಮ ನಿನ್ನ ಮಗಳು ಅಳಿಯನ ಬಗ್ಗೆ ಕಣಪ್ಪ ಅಲ್ಲ ನಾವೆಲ್ಲರೂ ಇಲ್ಲಿ ಹಸ್ಕೊಂಡು ಕಾಯ್ತಾ ಇದೀವಿ ಊಟ ಮಾಡೋದ್ ಬಿಟ್ಟು ಇಬ್ರು ಒಳಗಡೆ ಗುಸ್ಗುಸ ಪಿಸ್ಪಿಸ ಅಂತ ಮಾತಾಡ್ತಾ ಇದ್ದಾರೆ ನೋಡಪ್ಪ ಮಾತಾಡ್ಕೊಳ್ಳಿ ಬಿಡಮ್ಮ ಅವರಿಬ್ರು ಮಾತಾಡ್ತಿದ್ದಾರೆ ಅನ್ನೋದೇ ಸಂತೋಷ ಅಲ್ವಾ ಅಲ್ಲ ಜಗದೀಶ ಅದಕ್ಕೆ ಸಂತೋಷ ಪಡೋದು ಏನಿದೆ ಅಲ್ಲ ಇಷ್ಟಕ್ಕೂ ಅವರೇನಾದ್ರೂ ಮುನಿಸ್ಕೊಂಡು ಮಾತ್ ಬಿಟ್ಟಿದ್ರಾ ಅಯ್ಯೋ ಹಾಗಲ್ಲಮ್ಮ ಪಾಪ ಸುಮಾರು ದಿವಸ ಆದ್ಮೇಲೆ ಇಬ್ರು ಮಾತಾಡ್ತಿದ್ದಾರೆ ಅದಕ್ಕೆ ಹೇಳಿದೆ ಮಕ್ಕಳ ಸಂತೋಷಕ್ಕೆ ನಾವೇ ಅಡ್ಡಿ ಬರ್ಬೇಕು ಹೇಳಿ ಏನಪ್ಪ ನೀನು ಅವ್ರ ಪ್ರೀತಿ ಸಂತೋಷಕ್ಕೆ ನಾವು ಯಾವತ್ತಾದ್ರೂ ಯಾರಾದ್ರೂ ಅಡ್ಡಿ ಬಂದಿದೀವ ಎಂತದ್ದು ಇಲ್ಲ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಆಮೇಲೆ ಮಾತಾಡ್ಬೋದಲ್ವಾ ಅಂದೆ ಅಷ್ಟೇ ಏ ಮಹೇಶ ದೊರೆ ಗೌರಮ್ಮ ಹಾಜಮ್ಮ ಅಲ್ಲ ದೊರೆ ನೀನು ಬರ್ತೀಯಾ ಒಟ್ಟಿಗೆ ಎಲ್ಲರೂ ಊಟ ಕೂತ್ಕೊಳ್ಳೋಣ ಅಂತ ಕಾಯ್ತಾ ಇದ್ರೆ ನೀನು ನಿನ್ನ ಹೆಂಡ್ರ ಜೊತೆಲಿ ಮಾತು ಕೂತ್ ಬಿಟ್ಟಿಯೋ ಹಾಗೇನಿಲ್ಲ ಅಜ್ಜಮ್ಮ ಹೌದಾ ನೋಡಿ ಹಂಗಾರೆ ಊಟ ಮಾಡೋಣ ಅಜ್ಜಮ್ಮ ನೀವು ಊಟ ಮಾಡಿ ನನಗೆ ಅಷ್ಟಾಗಿ ಹಸಿವಿಲ್ಲ ನಾನು ಆಮೇಲೆ ಮಾಡ್ತೀನಿ ಅಮ್ಮ ಗೌರಿ ಪಕ್ಕದಲ್ಲಿ ಇದ್ರೆ ಅಳಿಯಂದ್ರಿಗೆ ಹಸುವೆ ಆಗೋದಿಲ್ಲ ಅಲ್ವಾ ಅಳಿಯಂದ್ರ ಅಪ್ಪ ಸುಮ್ಮನೆ ಏನೇನೋ ಮಾತಾಡಬೇಡ ಅಯ್ಯೋ ನಾನೇನಂದೆ ಅಂತ ಗೌರಿ ಮುಖ ತಿರುಗಿಸ್ಕೊಂಡು ಹೋಗ್ತಿದ್ದಾಳೆ ಜಗದೀಶ ನಾವು ದೊಡ್ಡವರು ಮಕ್ಕಳ ತರ ಮಾತಾಡಿದ್ರೆ ಮಕ್ಕಳು ಕೋಪ ಬರುತ್ತೆ ಅದನ್ನ ನೀನು ಅರ್ಥ ಮಾಡ್ಕೋ ಇಷ್ಟಕ್ಕೂ ಇವರಿಬ್ಬರು ಹುಡುಗಾಟಿಕೆಗೆ ನೀನ್ ಯಾಕಪ್ಪ ಮಾತಾಡ್ತೀಯಾ ಬಾಬಾ ಊಟ ಮಾಡೋಣ ಬರೋದರೆ ಅಜ್ಜಮ್ಮ ನಾನು ಆಮೇಲೆ ಮಾಡ್ತೀನಿ ಓ ತಗ ತಲೆ ಮೇಲೆ ಮೊಟ್ಕೋದ್ರೆ ಹೊಟ್ಟೆ ಒಳಗಿರೋ ಹೊಸ್ಮೆಲ್ಲ ಈಚೆ ಬಂದು ಕುಣಿತಿರ್ಬೇಕು ಬಾಬಾ ಊಟ ಮಾಡೋಣ ಬರೋದರೆ ಬಾಧ್ಯ ಬನ್ನಿ ಹೇಳಿ ಅಂದ್ರೆ ಗೌರಮ್ಮನೆ ಬಡಿಸ್ತಾಳೆ ಬನ್ನಿ ಅವನಿಗೆ ನನ್ನ ಪರಿಸ್ಥಿತಿ ಗೊತ್ತಿದ್ರು ನನ್ನ ಕಾಟ ಕೊಡೋದಕ್ಕೆ ಹೇಗೆಲ್ಲ ಆಡ್ತಿದಾರ ಚೂರ್ಣ ಬೇಗ ಬಾ ಕುಟ್ತಾರೆ ಈ ಗೌರಿ ಬಿಡು ನೀನು ಬಿಡು ನಾನ್ ಬಡಿಸ್ತೀನಿ ನೀನ್ ಹೋಗಿ ಕೂತ್ಕೋ ಪರವಾಗಿಲ್ಲಮ್ಮ ನಾನ್ ಬಡಿಸ್ತೀನಿ ನನಗೆ ಅಭ್ಯಾಸ ಇದೆ ನೀನ್ ಹೋಗಿ ಕೂತ್ಕೋ ಈಗ ನಾನ್ ಬಡಿಸಿದ್ರೆ ಏನಾಗುತ್ತೆ ಗೌರಮ್ಮ ಹಠ ಮಾಡಬಾರ್ದು ತಾಯಿ ನಿಮ್ಮಅಮ್ಮ ಹೇಳ್ತಾರೋ ಸರಿಯಾಗಿದೆ ಎಲ್ರಿಗೂ ಭಾಗ್ಯ ಬಡಿಸ್ತಾಳೆ ನೀನ್ ಹೋಗಿ ಅಲ್ಲಿ ಕೂತ್ಕೋ ಗಂಡನ ಹತ್ರ ಅಲ್ಲಿ ಇಷ್ಟವಾಗಿರೋರ್ ಕೂತ್ಕೋಬೇಕು ಬಾಯಿ ಕಡೆ ನೀನು ಮಹೇಶಣ್ಣ ನನ್ನ ಕಂಡ್ರೆ ನಿನಗೆ ಇಷ್ಟ ಇಲ್ವಾ ನಿನ್ ಕಂಡ್ರೆ ಇಷ್ಟ ನಂದು ಆದ್ರೆ ನಿನಗಿಂತ ಜಾಸ್ತಿ ಯಾರು ಹೇಳು ಇಷ್ಟ ಗೌರಿ ಅಕ್ಕ ಗೌರಿ ಅವನ್ ಹೆಂಡತಿ ಅಲ್ವಾ ನಾನು ಬೇಗ ಮದ್ವೆ ಆಗ್ಬೇಕು ಅವಾಗ ನನ್ಗೆ ಇಷ್ಟ ಬಂದವ್ರ ಜೊತೆ ಕೂತ್ಕೋಬಹುದು ಈ ಮಾವಂಗೆ ಎಲ್ಲ ವಿಷಯ ಗೊತ್ತಿದ್ದು ಬೇಕು ಬೇಕು ಅಂತ ಬೇಕಾದಷ್ಟು ತರಲೆ ಮಾಡ್ತಾ ಇದ್ದಾರೆ ಜಗದೀಶ ನಿಜವಾಗ್ಲೂ ನಿನಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಕಮ್ಮಿನೇ ಕಣಪ್ಪ ಯಾಕೆಂದ್ರೆ ಈ ರೀತಿ ನೆಲದ ಮೇಲೆ ಕೂತು ಪಾಳೆ ಎಲೆಯಲ್ಲಿ ಊಟ ಮಾಡಿ ಎಷ್ಟೋ ದಿನಗಳಾಗೋಗ್ಬಿಟ್ಟಿತ್ತು ಆ ಇದ್ರ ಆನಂದವೇ ಬೇರೆ ಕಣಪ್ಪ ಅಮ್ಮ ನಾವು ನಿಮಗೆ ಬೇಜಾರಾಗತ್ತೋ ಅಂತ ಅನ್ಕೊಂಡ್ಬಿಟ್ಟಿದ್ವಿ ಅಯ್ಯೋ ಶಿವನೆ ಬೇಜಾರು ಯಾಕೆ ತಾಯಿ ಈ ಅರಮನೆ ಅನ್ನೋದೆಲ್ಲ ಬರೀ ಆಡಂಬರ ಅಷ್ಟೇ ಭಾಗ್ಯ ಆ ಮನೆ ನಿಂತಿರೋದು ಕೂಡ ಭೂಮಿ ಮೇಲೆ ಅಲ್ವಾ ಯಾರು ಎಲ್ಲಿಂದ ಬಿದ್ರು ನಾನು ಹಿಡಿತೀನಿ ತಡೀತೀನಿ ಅನ್ನೋದು ಭೂಮಿ ಮಾತ್ರ ಅಂದ ಮೇಲೆ ಭೂಮಿ ಅಲ್ವಾ ಮುಖ್ಯ
ಅಜ್ಜಮ್ಮ ಊಟ ಮಾಡಬೇಕಾದ್ರೆ ಮಾತಾಡಬೇಡಿ ಅಂತೀರಾ, ಇವಾಗ ನೋಡಿದ್ರೆ ನೀವೇ ಮಾತಾಡ್ತಾ ಇದ್ದೀರಾ. ಇದು ಬರೀ ಊಟ ಅಲ್ಲ ಕಣಪ್ಪ, ಹಬ್ಬದ ಊಟ, ಮಾತಾಡಬಹುದು ಅಂದ್ರೆ ಮದ್ವೆ ತರ. ಓ ಹಾಗೆ, ಹೆಣ್ಣು ಗಂಡು ಯಾರು? ಅಳಿಯಂದ್ರು ಗೌರಿ. ಮಹೇಶ ಆ ಲಡ್ಡುನ ಗೌರಿಗೆ ತಿನ್ಸೋ. ಅದೆಲ್ಲ ಬೇಡ ದೊಡ್ಡತ್ತೆ. ನಿನಗ್ ಬೇಡಮ್ಮ, ಆದ್ರೆ ನಮಗ್ ಬೇಕು. ಏ ಮಹೇಶ ತಿನ್ಸೋ. ತಿನ್ಸಪ್ಪ ತಿನ್ಸಿ. ಈಗ ದಂಪತಿಗಳು ಅಂತ ಇರೋದು ನೀವಿಬ್ರೆ. ಯಾಕೆ ಮಾವ ನೀವು ಒತ್ತಾ ಇಲ್ವಾ? ಇದುವೇ. ಏ ಭಾಗ್ಯ ಬಾರಲ್ಲಿ ಬಾರಿಲ್ಲಿ ತಗೋ ತಿನ್ನು. ನಾನು ನನ್ನ ಹೆಂಡತಿಗೆ ತಿನ್ಸ್ತೆ, ನೀವು ನಿಮ್ಮ ಹೆಂಡತಿಗೆ ತಿನ್ಸ್ಬಿಡಿ. ಏ ಅದಕ್ಕೂ ಹೆಂಡತಿ ಅನುಮತಿ ಬೇಕೇನು? ಇಲ್ಲ ಜಮಾ.